Welcome to Digital Learning. We are studying the subject organizational behavior of 5th semester BBA of Mangalore University. We have already completed 8 sessions. We are now in the 9th session. In the last session, what we have studied is different personality traits. We have studied different personality traits which influence the personality of a human being. And the objective of today's session is to understand various theories of personality, but specifically in this session, we will be discussing psychoanalytical theory of personality. Students will be able to understand and explain psychoanalytical theory of personality, and in the future classes we will study other theories of personality so that you can understand and explain various theories of personality. Psychoanalytical theory. The basic notion on which psychoanalytical theory is based is that human behavior is influenced more by unseen forces than conscious and rational thoughts. Human behavior is influenced by unseen forces. Adrishyavadantaha namage kannige kaanadantaha kelavondu shaktigalive, kelavondu vishayagalu irutade, amshagalu irutade, adu namma personality mele prabhava birutte. ನಮ್ಮ ಪ್ರಜ್ಞೆ ಅಥವಾ ನಮಗಿರುವಂಥ ರ್ಯಾಷನಲ್ ಥಾಟ್ಸ್ ಇದೆಯಲ್ಲ, ಅದಕ್ಕಿಂತಲೂ ಮಿಗಿಲಾಗಿರುವಂತಹ ಕೆಲವೊಂದು ವಿಷಯಗಳಿವೆ. ಅದು ಕೆಲವೊಮ್ಮೆ ನಮ್ಮ ಕಣ್ಣಿಗೆ ಗೋಚರಿಸಬೇಕಾಗಿಲ್ಲ. ಅದರ ಬಗ್ಗೆ ಇವರು ವಿವರಿಸ್ತಾರೆ ಸೈಕೋಅನಲಿಟಿಕಲ್ ಥಿಯರಿಯಲ್ಲಿ. ಸಿಗ್ಮಂಡ್ ಫ್ರಾಯ್ಡ್ ಅಂತ ಒಬ್ಬ ಸೈಕಾಲಜಿಸ್ಟ್ ಇವನ್ನು ವಿವರಿಸ್ತಾರೆ. ಅವರು ಇದನ್ನು ಡೆವಲಪ್ ಮಾಡಿದ್ದಾರೆ. ಸಿಗ್ಮಂಡ್ ಫ್ರಾಯ್ಡ್ ಡೆವಲಪ್ಡ್ ದ ಥಿಯರಿ ದಟ್ ಈಸ್ ಸೈಕೋಅನಲಿಟಿಕಲ್ ಥಿಯರಿ ಬೇಸ್ಡ್ ಆನ್ ಇಸ್ clinical practices and 40 years of writings. He based his theory on 3 main assumptions. The first assumption is personality is governed by unconscious forces that we cannot control. Kelavondu unconscious forces nammalli nadeyta irutade that we cannot control, namma niyantranadallide adu namma personality mele prabhava birutte. Second one, childhood experiences play a significant role in determining adult personality. Namma childhood experience enideyo, namma balyavasthayalli makkalagiruvagantaha aa sanna prayadalliro namma anubhavagalu adu namma adult personality mele, naavu prabuddharadanta nantara namma personality yav riti irutade adara mele adu tumba prabhava birutte, adara patra tumba hiridagirutade. Third assumption, personality is shaped by the manner in which children cope with the sexual urges. How a child cope with the sexual urges, accordingly his personality is shaped. Sigmund Freud's psychoanalytical theory or clinical experiments on unconscious framework are composed of 3 elements: the id, the ego, the superego. On the basis of these 3 elements, he has explained the theory. The first one is the id. The id is innate. Adu innate agirutade. And the source of psychic energy. Namma psychic energy idella manasikavadantaha aa energy ge adu moolavagide. ಅದು ಆಂತರಿಕವಾಗಿರುವಂಥದ್ದು. ಇಟ್ ಸೀಕ್ಸ್ ಇಮಿಡಿಯೇಟ್ ಗ್ರ್ಯಾಟಿಫಿಕೇಶನ್ ಫಾರ್ ಬಯೋಲಾಜಿಕಲ್ ಆ್ಯಂಡ್ ಇನ್ಸ್ಟಿಕ್ಚುವಲ್ ನೀಡ್ಸ್. ನಮ್ಮ ದೈಹಿಕ ಶಾರೀರಿಕವಾದಂತಹ ಏನೆಲ್ಲ ಬಯಕೆಗಳಿದೆಯೋ ಅದಕ್ಕೆ ತಕ್ಷಣದಲ್ಲಿ ಕೂಡಲೇ ಅನ್ನಬೇಕು, ಅದನ್ನು ಸಂತೃಪ್ತಗೊಳಿಸಬೇಕು, ಅದು ಇಟ್ಸ್. ನೀರು ಕುಡಿಬೇಕಂತ ಇದ್ದರೆ ಬಾಯಾರಿಕೆ ಆಗಿಬಿಟ್ರೆ ಇಮಿಡಿಯೇಟ್ಲಿ ನೀರು ಕುಡಿಬೇಕು. ಹೇಗೆ, ಯಾವ ರೀತಿ, ಎಲ್ಲಿಂದ, ಅದೇನಿಲ್ಲ.
ಅದರ ಬಗ್ಗೆ ಅದು ಚಿಂತನೆ ಮಾಡಲ್ಲ, ಅದರ ಬಗ್ಗೆ ಅಲ್ಲಿ ಡಿಸಿಷನ್ ಬರಲ್ಲ. ಆ್ಯಂಡ್ ವಾಟ್ ವಿ ಸೇ ಕ್ಯಾನ್ ಸೇ ಆಸ್ ಇದ್ ನೋಸ್ ಆ್ಯಂಡ್ ಒಬೇಸ್ ನೋ ರೂಲ್ ನೋ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ನೋ ಲಾಸ್ ನೋ ರೂಲ್ಸ್. ಅದು ಯಾವುದೇ ರೂಲ್ಸ್ ರೆಗ್ಯುಲೇಷನ್ಸ್ ಕಳ್ಳತನವ ಅಥವಾ ಅದು ಕಳ್ಳತನ ಮಾಡಿಯ ಅಥವಾ ಬೇರೆ ವಿಧಾನದಲ್ಲ, ಅದು ಅದರ ಬಗ್ಗೆ ಗೊತ್ತಿಲ್ಲ ಅದಕ್ಕೆ. ಇಟ್ ಮೇ ರಿಸಲ್ಟ್ ಇನ್ ಆಸ್ ಫ್ರೂಯಡ್ ಹಿಮ್ಸೆಲ್ಫ್ ಫೆಲ್ಟ್ ಡೇಂಜರ್ ಫಾರ್ ದ ಪರ್ಸನ್ ಕನ್ಸರ್ನ್ಡ್ ಆ್ಯಂಡ್ ಫಾರ್ ಸೊಸೈಟಿ ಆಸ್ ವೆಲ್. ಅದು ಕೆಲವೊಮ್ಮೆ ಮನುಷ್ಯರಿಗೆ ತುಂಬ ಡೇಂಜರ್ ಆಗಿರ್ಬೋದು, ಸಮಾಜಕ್ಕೂ ಡೇಂಜರ್ ಆಗಿರ್ಬೋದು. ಯಾಕಂದರೆ ನಮಗೆ ಏನಾದರೂ ಒಂದು ಬಯಕೆ ಇದ್ದರೆ ಅದನ್ನು ಹೇಗೂ ಈಡೇರಿಸಲಿಕ್ಕೆ ಹೋದರೆ ಹೇಗಾಗ್ಬೋದು, ಅದು ಇದ್ದೆ ಎಂಬಂತಹ ಆಸ್ಪೆಕ್ಟ್ ಆ ಒಂದು ಭಾಗ. ಅದನ್ನು ನಮಗೆ ಆ ರೀತಿಯಾಗಿ ಸಿಗ್ಮಂಡ್ ಫ್ರಾಯ್ಡ್ ಎಕ್ಸ್ಪ್ಲೈನ್ ಮಾಡಿಕೊಟ್ಟಿದ್ದಾರೆ. ಬಾಯ ಹಸಿವಾದರೆ ಎಲ್ಲಾದರೂ ಸಿಕ್ಕಿದ್ದನ್ನು ಹೇಗಾದರೂ ತಿಂದು ಬಿಡೋದು, ಎಲ್ಲಾದರೂ ಒಂದು ಬಾಳೆಗೊನೆ ಕಾಣ್ತಾ ಇದ್ದಂದ್ರೆ ಒಂದು ಬಾಳೆಹಣ್ಣನ್ನು ತೆಗೆದು ತಿಂದು ಬಿಡೋದು ಹೇಗೂ ಆಗ್ಬೋದು ಎಂಬಂತಹ ರೂಲ್ಸ್ ರೆಗ್ಯುಲೇಷನ್ ಇನ್ನೊಬ್ಬರದ ಅದರ ಬಗ್ಗೆ ಅದರಲ್ಲಿ ಅದಕ್ಕೆ ಗೊತ್ತಿರೋದಿಲ್ಲ. ಅದು ಇನ್ನೂ ಎರಡು ಹಂತಗಳಿವೆ ಅದರಲ್ಲಿ, ಅದು ಸ್ಪಷ್ಟವಾಗುತ್ತೆ. ದ ಈಗೋ ಈಸ್ ಅಸೋಸಿಯೇಟೆಡ್ ವಿತ್ ದ ರಿಯಾಲಿಟೀಸ್ ಆಫ್ ಲೈಫ್. ಜೀವನದ ವಾಸ್ತವಿಕತೆ ಅದಕ್ಕೆ ಗೊತ್ತಿರುತ್ತದೆ. ದ ಈಗೋ ಈಸ್ ಎ ಕಾನ್ಷಿಯಸ್ ಆ್ಯಂಡ್ ಲಾಜಿಕಲ್ ಪಾರ್ಟ್. ಈಗೋ ಎಂಬುದು ಅದು ಪ್ರಜ್ಞಾವಂತವಾದಂತಹ ಒಂದು ಯುಕ್ತಿಪೂರ್ಣವಾದಂತಹ ಭಾಗ ಅದು. ಬಿಕಾಸ್ ಇಟ್ ಈಸ್ ಕನ್ಸರ್ನ್ಡ್ ಅಬೌಟ್ ದ ರಿಯಾಲಿಟೀಸ್ ಆಫ್ ದ ಎಕ್ಸ್ಟರ್ನಲ್ ಎನ್ವೈರನ್ಮೆಂಟ್. ಪರಿಸರದ ಬಗ್ಗೆ ಪ್ರಜ್ಞೆ ಇರ್ತದೆ ಅದಕ್ಕೆ. ಬಾಯಾರಿಕೆ ಆಯಿತು ಅಥವಾ ಹಸಿವಾಯಿತು, ತಿನ್ನಬೇಕು, ಬಾಳೆಹಣ್ಣು ತೆಗೆದು ತಿನ್ಬಹುದು, ಅಲ್ಲಿ ಒಂದು ಗೊನೆ ಕಾಣ್ತಾ ಇದೆ, ಹೋಗಿ ಹೇಗೂ ತಿಂದು ಬಿಡುವುದು ಇದ್ದದು, ಅದು ಅದಕ್ಕೆ ಪ್ರೇರೇಪಣೆ ಕೊಡೋದು. ಆದರೆ ಈಗೋ ಹೇಳ್ತದೆ ಯಾರಾದರೂ ನೋಡ್ತಾ ಇದ್ದಾರಾ ಅವನು ಇವನು ಗೊತ್ತಾಗುತ್ತಾ, ಗೊತ್ತಾಗದ ಹಾಗೆ ರಿಯಾಲಿಟೀಸ್ ಆಫ್ ಲೈಫ್ ನನ್ನ, ಇಲ್ಲಾಂದರೆ ಯಾರಿಗಾದರೂ ಗೊತ್ತಾದರೆ ಚೆನ್ನಾಗಿರಲ್ಲ. ಹಾಗಾಗಿ ಯಾರೂ ಇಲ್ಲದ ಸಂದರ್ಭದಲ್ಲಿ ಯಾರು ನೋಡುವುದಿಲ್ಲ ಅಂತಾದರೆ ತೆಗೆದು ತಿನ್ನುವಂಥದ್ದು. ಇದು ವಾಂಟ್ಸ್ ಇಮಿಡಿಯೇಟ್ ಪ್ಲೆಷರ್ ವೈಲ್ ಈಗೋ ರಿಕ್ವೈರ್ಸ್ ಪೋಸ್ಟ್ಪೋನ್ಮೆಂಟ್ ಟು ಎ ಮೋರ್ ಅಪ್ರಾಪ್ರಿಯೇಟ್ ಟೈಮ್ ಆ್ಯಂಡ್ ಪ್ಲೇಸ್. ಈಗ ಬೇಡ, ಸ್ವಲ್ಪ ಮುಂದಕ್ಕೆ ಹೋಗುವ, ಎಲ್ಲಾದರೂ ಅಥವಾ ಸ್ವಲ್ಪ ಟೈಮ್ ಕಳೆಯಲಿ, ಯಾರು ಇಲ್ಲದ ಸಂದರ್ಭದಲ್ಲಿ ಬೇಕಾದರೆ ತೆಗೆದು ತಿನ್ನುವ ಆ ರೀತಿಯಲ್ಲಿ. ಓಕೆ, ಮತ್ತೆ ಇದು ಸರಿಯಾದ ವಿಧಾನ ಅಲ್ಲ, ಇದರಲ್ಲೂ ನೈತಿಕತೆ ಇಲ್ಲ. ಬಟ್ ಎನದರ್ ಪಾರ್ಟ್ ಇಸ್ ದ ಸೂಪರ್ ಈಗೋ. ದ ಸೂಪರ್ ಈಗೋ ರೆಪ್ರೆಸೆಂಟ್ಸ್ ಪರ್ಸನಲ್ ಆ್ಯಂಡ್ ಸೋಷಿಯಲ್ ನಾರ್ಮ್ಸ್. ವೈಯಕ್ತಿಕ ಮತ್ತು ಸಾಮಾಜಿಕ ನಾರ್ಮ್ಸ್ಗಳಿರ್ತದೆ, ವ್ಯಾಲ್ಯೂಸ್ ರೂಲ್ಸ್ ರೆಗ್ಯುಲೇಷನ್ಸ್ ನೀತಿ ನಿಯಮಾವಳಿಗಳಿಗೆ ಅದು ಬೆಲೆ ಕೊಡ್ತದೆ, ಅದನ್ನದು ಪ್ರತಿನಿಧಿಸ್ತದೆ. ಇಟ್ ರೆಪ್ರೆಸೆಂಟ್ಸ್ ದ ಇಟ್ ರೆಪ್ರೆಸೆಂಟ್ಸ್ ದ ಕನ್ಸರ್ನ್ಸ್ ಆ್ಯಂಡ್ ಆಕ್ಟ್ಸ್ ಆಸ್ ಅನ್ ಎಥಿಕಲ್ ಕನ್ಸ್ಟ್ರೈಂಟ್ ಆನ್ ಬಿಹೇವಿಯರ್. ನಿಮ್ಮ ಇದ್ ಮತ್ತು ಈಗೋ ಹೇಳುವುದರ ಏನೇ ವಿಷಯ ಇಲ್ಲ, ಅದಕ್ಕೆ ಎಥಿಕಲ್ ಆದಂಥ ಒಂದು ಕನ್ಸ್ಟ್ರೈಂಟನ್ನು ಕೊಟ್ಟು ಬಿಡ್ತದೆ. ಏನು ಮೌಲಿಕವಾದಂಥ ನೈತಿಕವಾದಂಥ ಒಂದು ಬೆಂಬಲವನ್ನು ಅದು ಕೊಟ್ಟು ಬಿಡ್ತದೆ, ನೈತಿಕವಾಗಿ ಏನು ಸರಿ ಏನು ತಪ್ಪು. ಸೊ ಈಗೋ ಸೂಪರ್ ಈಗೋ ಡಿಟರ್ಮಿನ್ಸ್ ವಾಟ್ ಈಸ್ ರೈಟ್ ವಾಟ್ ಈಸ್ ರಾಂಗ್. ಅಕಾರ್ಡಿಂಗ್ ಟು ಫ್ರೆಡ್, ಈಗೋ ಮೀಡಿಯೇಟ್ಸ್ ಇನ್ ದ ಬ್ಯಾಟಲ್ ಬಿಟ್ವೀನ್ ದ ಇದ್ ಆ್ಯಂಡ್ ಸೂಪರ್ ಈಗೋ ಅಂತ ಹೇಳ್ಬೋದು. ಅಂತೂ ಇದ್ದಾಗಲಿ ಈಗೋ ಆಗಲಿ ಅದಕ್ಕಿಂತ ಮಿಗಿಲಾಗಿ ಸೂಪರ್ ಈಗೋ ಇರುತ್ತದೆ. ಆ ಸೂಪರ್ ಈಗೋ ಮಾಡುವಂಥ ಕೆಲಸ ಅದು ನೈತಿಕವಾಗಿರ್ತದೆ. ದ್ಯಾಟ್ ವಿಲ್ ಡಿಟರ್ಮಿನ್ ದ ರೈಟ್ ಆರ್ ರಾಂಗ್. ಇಟ್ ವಿಲ್ ಇನ್ಸ್ಟಿಗೇಟ್ ದ ಪರ್ಸನ್ಸ್ ಟು ಡೂ ಓನ್ಲಿ ದ ರೈಟ್ ಥಿಂಗ್ಸ್. Some criticisms are also there for this theory. It is only hypothetical. It is based on some theoretical conception only. Kelavondu saidhantikavadanta conception matra ide. It does not provide any measure for its scientific verification and validity. There is no scientific verification and validity. Vaijnanikavagi enu idu puruvadadalla. This theory is not found very relevant and appropriate in predicting human behavior. We cannot predict the human behavior by using ಮನುಷ್ಯನ ವರ್ತನೆಯನ್ನು ಇಲ್ಲಿ ಏನು ಮಾಡಲಿಕ್ಕಾಗಲ್ಲ, ಅಳೆಯಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಅದು ಅಪ್ರಾಪ್ರಿಯೇಟ್ ಅಲ್ಲ. ಇಟ್ ಪ್ರೊವೈಡ್ಸ್ ದ ಐಡಿಯಾ ಆಫ್ ಅನ್ಕಾನ್ಷಿಯಸ್ ಮೋಟಿವೇಶನ್ ವಿಚ್ ಆ್ಯಡ್ಸ್ ಟು ಅಂಡರ್ಸ್ಟ್ಯಾಂಡ್ ಹ್ಯೂಮನ್ ಬಿಹೇವಿಯರ್. ಅನ್ಕಾನ್ಷಿಯಸ್ ಮೋಟಿವೇಶನ್ ಇದೆಯಲ್ಲ, ಅದರ ಬಗ್ಗೆ ಒಂದು ಐಡಿಯಾ ಕೊಡುತ್ತೆ ಹ್ಯೂಮನ್ ಬಿಹೇವಿಯರನ್ನು ಬಗ್ಗೆ ತಿಳಿಲಿಕ್ಕೆ ಬೇಕಾಗಿ. ಸೊ ವಾಟ್ ವಿ ಹ್ಯಾವ್ ಸ್ಟಡಿಡ್ ಇನ್ ದಿಸ್ ಸೆಷನ್, ಸಿಗ್ಮಂಡ್ ಫ್ರಾಯ್ಡ್ ಸೈಕಾಲಜಿಕಲ್ ಥಿಯರಿ ವಿಚ್ ಇಸ್ ಬೇಸ್ಡ್ ಆನ್ 3 ಅಸಂಪ್ಷನ್ಸ್ ವಿ ಹ್ಯಾವ್ ಎಕ್ಸ್ಪ್ಲೈನ್ಡ್ ಆಲ್ರೆಡಿ. ಮೇಜರ್ 3 ಅಸಂಪ್ಷನ್ಸ್. According to him, unconscious framework composed of the id, ego and superego. ಈ ಮೂರರ ಬೇಸಲ್ಲಿ ಅದಿರುತ್ತದೆ ಆ ಥಿಯರಿ ಎಂಬುದನ್ನು ನೋಡಿದೆವು. ಹೆಚ್ಚು ಸ್ಟಡಿ ಮಾಡಬೇಕಾದ್ರೆ ಯು ಕ್ಯಾನ್ ರೆಫರ್ ದೀಸ್ ಬುಕ್ಸ್. ಲೆಟ್ ಅಸ್ ಹ್ಯಾವ್ ಸಮ್ ಕ್ವಶನ್ಸ್. ಹೂ ಡೆವಲಪ್ಡ್ ಸೈಕೋ ಅನಾಲಿಟಿಕಲ್ ಥಿಯರಿ? ಇಟ್ ಈಸ್ ಸಿಗ್ಮಂಡ್ ಫ್ರಾಯ್ಡ್.
What dash represents norms, values, and puts ethical constraint on the human behavior. Ego, id, superego, none. It is ego. Superego, third one. Superego. Dash is the conscious and logical part of the human personality. Ego, id, superego. It is ego. Dash seeks immediate gratification of the biological needs. Superego, ego, ideal self, or id. It is id. Fifth question, dash determines what is right and or wrong. Superego, ego, ideal self, id. It is superego. Thank you for listening to the class.